ನೀವಿಬ್ರು ಲವರ್ಸ ಹೌದು ಹಂಗ ಕಾಣಿಸೋದಿಲ್ಲ ಅಪ್ಪ ಮಗಳ ತರ ಕಾಣಿಸ್ತೀರ ಆಯ್ತು ಮಾವ ತೊಂದ್ರೆ ಇಲ್ಲ ನಾನಿಬ್ರು ನಿಮ್ಮಿಬ್ರಿಗೂ ನಾನು ಮದುವೆ ಮಾಡ್ತೀನಿ ಆದ್ರೆ ನೀವು ನನಗೆ ಒಂದು 15 ರೇಷ್ಮೆ ಸೀರೆ ಒಂದು ಪಾಲಕ್ಕು ಒಂದು ಹಸುವಿನ ತುಪ್ಪ ಕೊಟ್ರೆ ನಿಮ್ಮಿಬ್ರಿಗೂ ಮದುವೆ ಮಾಡಿಸ್ಬಿಡ್ತೀನಿ ಒಂದು ಹಸುವಿನ ತುಪ್ಪ ಅಂತ ಹೇಳ್ಕೊಟ್ಟಿಲ್ಲ ಗಣಪಣ್ಣ ಹಸುವಿನ ತುಪ್ಪ ಅಂತ ಹೇಳ್ಕೊಟ್ಟಿರೋದು दोस्तों अभी हम जाएंगे इस साइड डेजर्ट के साइड इधर जाएंगे और 4 ब्लॉक माइंड करने अरे बाप रे चार ब्लॉक बोले इधर से जाने का भाग भाग के इधर तुमको केव दिखेगा इससे इधर इसके बाद जाने का इधर थोड़ी सी शुगी कैन दिखेंगे तो हम माइंड कर लेंगे। अरे बाप रे बाप शुगर तो क्राफ्टिंग बना लेते शुगर अब जाने का आगे जैसे इस माउंटेन दिख रही है जैसे माउंटेन से जाने का और ऐसे ये माउंटेन दिख जाएगा इधर आयरन दिखेगा इधर ये मिल जाएगा कोल मिल जाएगा बहुत सारे ऐसे आगे जाने का इधर नहीं और थोड़ी सी आगे माउंटेन के इधर भी कोल मिल जाएगा। बाप रे बाप आयरन रुक जाओ दोस्तों एक काम आ गया इधर ये ब्राउन शिप आ गया तो मतलब पास ही था दोस्तों हाँ ब्राउन शिप आते रहते इधर घूमते अरे बाप रे बाप बहुत ऊंचा है मैं उधर से गया था यार इसके लिए लेट हो गया। ये देखो ये सबसे अलग अलग डॉगी देखा दो फिर तुमको 400 रुपये देंगे ये गाय कभी तुमने देखा नहीं यहाँ पे मेरा चैनल देखते रहो इसका दूध बहुत अच्छा है ट्रायल में ये सब दिखेगा तुम्हारा पैसा लगेगा तुम्हारा नुकसान होगा अच्छे से लेकर अरे बाप रे बाप रे बाप ये कितने हाथ होते हैं अरे बाप रे बाप अभी जाएंगे इससे चल चल चलो लेके चलते ಮನುಷ್ಯನಿಗಿಲ್ಲ ಸರ್ ನಾವೇನು ತಗೊಂಡಿಲ್ಲ ಸಾಯ್ಬೇಕಾದ್ರೆ ನಾವೇನೂ ತಗೊಂಡಲ್ಲ ಸುಖವಾಗಿ ಎಲ್ಲರೂ ನಮ್ಮ ಜೊತೆಗಿರ್ತಾರೆ ಆದ್ರೆ ಕಷ್ಟ ಅಂತ ಬರಲಿ ನಮ್ಮ ನೆರಳು ನಮ್ಮ ಜೊತೆಗಿರಲ್ಲ ಸರ್ ಇಲ್ಲಿ ಬಡವ ಆಗ್ಲಿ ಶ್ರೀಮಂತ ಆಗ್ಲಿ ಎಲ್ಲರೂ ಒಂದಿನ ಮನುಷ್ಯರು ಮಣ್ಣಿಗೆ ಸರ್ ಬಟ್ರೆ ಹೇಗಿತ್ತು ನಮ್ಮ ವಾಣಿ ಅವರು ಚೆನ್ನಾಗಿ ಟೇಕ್ ಆಫ್ ಮಾಡಿದ್ರು ಸಂತು ಬಂದಾಗ ಸ್ವಲ್ಪ ಎಲ್ಲ ಟೀಮ್ ಮೊದಲ ಸ್ಟೇಟ್ ಉಳ್ಕೊಂಡಿದ್ರು ಆಮೇಲೆ ಇವತ್ತಿನ ಕಾಲದಲ್ಲಿ ಡಾಕ್ಟರ್ಗೆ ಕೇಳಬೇಕು ನಾವು ಆರಾಮಿಲ್ಲ ಸರ್ ಅಂತ ಪಾಪ ತುಂಬಾ ಕಷ್ಟಪಡ್ತಿದ್ದಾರೆ
ಡಾಕ್ಟರ್ಸ್ಗಿರೋ ಪ್ರೆಷರ್ ಇನ್ಯಾರಿಗೂ ಇಲ್ಲ. ಸೊ ಇವಾಗ ವ್ಯಾಕ್ಸಿನೇಷನ್ಸ್ ಎಲ್ಲ ಬಂದು ಬರ್ತಿದೆ. ಅದನ್ನೆಲ್ಲ ಜನರು ಹೆಂಗೆ ಯಾಕೆ ಮಾಡ್ತಾರೆ ನನಗೆ ಅನ್ನೋದು ಒಂದು ಪ್ರಯತ್ನ ಇಂಟ್ರೆಸ್ಟಿಂಗ್ ಇತ್ತು. ಆಮೇಲೆ ನನಗೆ ನಾನು ಏನು ಮಾಡಬೇಕು ನಮ್ಮ ಸಾವು ನೋಡೋದು ನಗುತ್ತಿದೆ ಬ್ಯಾಂಕ್ ಕಳಿಸಿ ನಂಗೆ ಆಗ್ತವ ರೋಗ ಯಾರು ಕೇಳುತ್ತಿದ್ದು ಕರೋನಾ ಮತ್ತೊಮ್ಮೆ ಮಗುವನ್ನ ಪ್ರತಿಯೊಬ್ಬರಿಗೂ ಸ್ವಾಗತ. ಎಲ್ಲರೂ ನಿಮ್ಮ ಪ್ರಯತ್ನಕ್ಕೆ ಸಲ್ಯೂಟ್ ನಿಮಗೆಲ್ಲರಿಗೂ. ಥ್ಯಾಂಕ್ ಯು. ಓಕೆ ರಕ್ಷಿತಾ ಅವರೇ, ಬ್ಯಾಕ್ ಟುಗೆದರ್ ಮತ್ತೆ ಈ ವೇದಿಕೆ ಮೇಲೆ ಬಂದು ನಾವೆಲ್ಲ ಜೊತೆ ಸೇರ್ಕೊಂಡು देखो दोस्तों, तुमने देखो ये लैम्ब लैम्ब बाय लैम्ब माउंट में कर सकता चलो चलते हैं यार, क्या मारो क्या मार चल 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 जल्दी चल। अरे यार चल जल्दी इन नंबर शुगर है पागल मार चल तेरे तो जा अभी अरे बाप रे बाप कितने पंपकिन है। ये उधर आगे विलेज है क्या? पिक्चर देखते तुम, हमारे को दिखा देते क्या क्या मिल जाएगा आगे। जोड़ रहे इतना गंदा बिस्किट, कौन सा बिस्किट छोटे यार? अरे बाप रे ग्रेवल इतने कॉल तो हमारे इतना आसानी से हो जाए। रुक जाओ तुम एक जा देखो क्या तुमको जा तू दिखा एक डेट का लोग का मोड़ रहे अक्का एम्ब्रेड मिल गया हमको तो। अरे यार लकड़ी मिल जाए चलो लकड़ी तोड़ लेते जल्दी से। कैसे बनाना पड़ेगा लकड़ी कैसे बना पर ओ भाई फाइनली अरे दोस्तों ಹೇಳ್ಕೊಟ್ಟು ಗಟ್ಟಿಯಾಗಿದ್ದೀರಲ್ಲ ಮೆಂಟರ್ಗಳೆಲ್ಲ ಒಂದು ಜೋರ ಚಪ್ಪಾಳೆ। ಅದಕ್ಕೆ ಮುಂಚೆ इसके अंदर कितने उड़ोगे? ನನಗೊಂದು ಡೌಟು, ವಿರಾಟದಲ್ಲಿ ಏನು ಬಯಸ್ಕೊತಾರಲ್ಲ ಇವರು, ಇವ್ರು ಮಾಡೋ ಮಿಸ್ಟೇಕಿಗೆ ನಾವು ಇವ್ರಿಗೆ ಬೈತೀವಿ, ನಮಗೇನು ಬೈತಾರೆ ರಾತ್ರಿ ಎಲ್ಲ ಕೂತ್ಕೊಂಡು ಪ್ರಾಕ್ಟೀಸ್ ಮಾಡಿ ಬೆಳಗ್ಗೆ ಅವ್ರು ಮಾಡಲಿಲ್ಲ ಅಂದ್ರೆ ಇವರು ಮಾರ್ಕ್ಸ್ ಕೊಡಲ್ಲ, ಬಸವಡೆಲ್ಲ ಈಗಿನ ಮಕ್ಕಳಿಗೂ ತಲೆ ಸರಿ ಇಲ್ಲ ಅಂತ ಬೈತಾರೆ.
ಚಾನ್ಸ್ ಬಂದಿರ್ತೇನೆ ಮನಸ್ಸಿನ ಮಾತುಗಳು ಸರ್. ವಿಜಯ್ ಶೆಟ್ಟಿ ಆ ಕಡೆ ಮಾತಾಡುತ್ತೆ ಯಾಕೆ ಅಂತಂದ್ರೆ ನೀವು ಕೊಡುವಂತ ಸಮಯ, ನೀವು ತಗೊಳ್ಳುವಂತ ರಿಸ್ಕ್, ಮತ್ತೆ ಇವ್ರನ್ನೆಲ್ಲ ನೀವು ಇಷ್ಟು ಅರಿತು ಕುಡಿದಿರ್ತಕ್ಕಂಥದ್ದು अरे तो फुकट का मिल रही है ಇದೆಲ್ಲ ನಿಮ್ಮ ದೊಡ್ಡ ಸಲ್ಯೂಟ್. अरे बाप रे बाप ये गाय कैसे आगे बढ़ती है अब मैं बनाना है अरे बाप रे कितने प्लैंक्स बन जाते हैं ನೊಂದಂತ ಎಲ್ಲ ಗಂಡಸರ ಸ್ಲೋಗನ್ ಏನು ಅಂತಂದ್ರೆ ಜೀವನದಲ್ಲಿ ಯಾರನ್ನ ಬೇಕಾದ್ರೆ ನಂಬಿ ಆದ್ರೆ ಹೆಂಡತಿ ನಂಬೇಡಿ ಅಂತಾರೆ. ಹೆಂಡತಿ ಅಂದ್ರೆ ಟಾರ್ಚರು, ಹೆಂಡತಿ ಇರೋದೇ ನಮ್ಮ ಪ್ರಾಣ ಹೆಂಡತಿಗೆ. ಹಾಗಂತ ಈ ವರ್ಗ ಯಾವಾಗಲೂ ಇಷ್ಟು ಅವರೆಲ್ಲ ಆಗ್ತಿರುವಂತ ಟಾರ್ಚರ್ ಆ ನೊಂದ ಗಂಡಸರ ಆಕ್ಟ್ ನ ಇಲ್ಲಿ ಪ್ರೆಸೆಂಟ್ ಮಾಡಕ್ಕೆ ಬರ್ತಾ ಇದ್ದಾರೆ. ದಾವಣಗೆರೆಯ ಜೀಜಿ, ಕುಂದಾಪುರದ ಸೂರ್ಯ, ಮಂಡ್ಯದ ದೀಪಿಕಾ, ಬೆಂಗಳೂರಿನ ವಂದನ ಹಾಗೂ क्राफ्टिंग के कुछ कमी नहीं आती ऐसे इधर बहुत सारे ये स्टिक्स आसानी से मिल रही इधर ये स्टिक्स ನನ್ನ ಹೆಸರು ಉಜ್ಜಪ್ಪ ಅಂತ. ಉಜ್ಜಪ್ಪ ಹೆಸರು ಯಾಕೆ ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಅಜ್ಜಪ್ಪ ಅಂತ ಇಟ್ಟಿದ್ರು. ನನಗೆ ಈ ಪ್ರಾಣಿಗಳು ಕಂಡ್ರೆ ಬಹಳ ಇಷ್ಟ. ಈ ಹಸು, ಕರು, ಎಮ್ಮೆ, ನಾಯಿ ಎಲ್ಲಿ ಕಂಡ್ರು ಬೆನ್ನು ಉಚ್ಕೊಂಡು ನಿಂತ್ಬಿಡ್ತಿದ್ವಿ. ಅವಾಗಿಂದ ಉಜ್ಜಪ್ಪ ಉಜ್ಜಪ್ಪ ಅಂತ ಹೆಸರು ಬಿದ್ದು ಅದು ಕಂಟಿನ್ಯೂ ಆಯ್ತು. ಮದುವೆ ಆದ್ಮೇಲೆ ಹೆಂಡತಿ ಬೆನ್ನು ಉಚ್ಚಕ್ ಶುರು ಮಾಡ್ತೀವಿ. ಹೆಂಡತಿ ಏನ್ ಮಾಡಿದ್ರು, ಇದು ವೇಸ್ಟ್ ಆಗ್ಬಾರ್ದು ಅಂತ ಹೇಳ್ಬಿಟ್ಟು ತಗೊಂಡೋಗಿ ಪಾತ್ರೆ ಕೊಡ ಮುಸಿ ಇರ್ತಾವಲ್ಲ ಅಲ್ಲಿ ನಿಲ್ಸ್ಬಿಟ್ರು, ಪಾತ್ರೆ ಉಚ್ಚಕ್ ಶುರು ಮಾಡಿ ಬಟ್ಟೆ ತಗೊಂಡು ನಿಲ್ಸ್ಬಿಟ್ರು, ಅಲ್ಲಿ ಬಟ್ಟೆ ಉಚ್ಚಕ್ ಶುರು ಮಾಡ್ತು. ಈ ಉಚ್ಕೊಂಡು ಜೀವನ ನಂದು ಉಜ್ಜಪ್ಪ ತರ ಆಗ್ಬಿಟ್ಟಿದೆ. ಈ ಹೆಂಡತಿ ಕೈಗೆ ನಮ್ಮ ಬಹಳ ದೊಡ್ಡದಾಗಿ ಹೋಗ್ತಾ ಇದೆ. ಫಸ್ಟ್ ಹೆಂಗಿದೆ SLC ಫಸ್ಟ್ ಕ್ಲಾಸಲ್ಲಿ ಪಾಸ್ ಆಗ್ಬೇಕಾದ್ರೆ ಗೋಲ್ ಇತ್ತು, ಪಾಸ್ ಆಗಿ. PG ಫಸ್ಟ್ ಕ್ಲಾಸಲ್ಲಿ ಪಾಸ್ ಆಗ್ಬೇಕಾದ್ರೆ ಗೋಲ್ ಇತ್ತು, ಪಾಸ್ ಆಗಿ. ಆಮೇಲೆ ಒಂದು ಕೆಲಸಕ್ಕೆ ಸೇರ್ಬೇಕಾದ್ರೆ ಗೋಲ್ ಇತ್ತು, ಕೆಲಸಕ್ಕೆ ಸೇರ್ಕೊಂಡೆ. ಮದುವೆ ಆಗ್ಬೇಕಾದ್ರೆ ಗೋಲ್ ಇತ್ತು, ಮದುವೆ ಆದೆ. ಮದುವೆ ಆದ್ಮೇಲೆ ಗೋಲ್ಗಳೇ ಇಲ್ಲ. ಬರೀ ಗೋಲು ನಾಯಿ ಬಾಳೋಗ್ಬಿಟ್ಟಿದೆ. ಇದು ಭಾರತೀಯ ಇವಳಿಗೆ ಮೋಸ ಮಾಡೋದನ್ನ ಸಹಿಸ್ಕೊಂಡಿದ್ದೀನಿ. ಇವ್ರು ನನ್ನ ಮೇಲಿಂದ ಮಾಡ್ಬಿಡ್ತಾರೆ. ಇವ್ರು ಹಳೆಯ ಒಂದಷ್ಟು ಏನಂತ ಮಹಾರಾಷ್ಟ್ರ ಮಕ್ಕಳ ಗೊತ್ತಾಗೋದಂತೆ ಒಬ್ಬನ ಪ್ರಭಾವಿರಂತೆ ಇವತ್ತು ನೈಜ ಅಂತೆ. ಮತ್ತೆ ಇದು ಇನ್ನೊಂದೆಲ್ಲ ಪೈಪ್ ಅಂತ ಇದೆ. ಹೌದು ಕಣೆ, ನನಗಿಂತ ಜಾಸ್ತಿ ನೀನೇ ಮೆಣಸಿನ್ಕಾಯಿ ಊಟಕ್ಕೆ ಹಾಕ್ತಾ ಇನ್ನೇನು ಸಿಟ್ಟು ಬಂದು ಒಂದು ಅಡಿಗೆ ಮನೆಯಲ್ಲಿ ತೋರಿಸ್ತೇನೆ, ಇಲ್ಲ ಬೆಡ್ರೂಮ್ ಅಲ್ಲಿ ತೋರಿಸ್ತೇನೆ. ಅಯ್ಯೋ ಕಟ್ಟಿನ ಇದೇನು ಕಂಬ ನಡುವಲ್ಲಿ ಇಟ್ಬಿಟ್ಟಾರೆ. ಕಂಬ ಅಲ್ಲ, ನನ್ನ ಕಂದ. ಮಗನೇ, ನೀನು ನೋಡ್ತಿದ್ರೆ ನನಗೊಂದು ಅನುಮಾನ ಕಾಣುತ್ತೆ. ನೀನು ಯಾವ ಆಂಗಲಲ್ಲೂ ನನ್ನ ಮಗನ ತರ ಕಾಣಲ್ವಲ್ಲ, ನಿಜವಾಗ್ಲೂ ನೀನು ನನ್ನ ಮಗನ ಅಂತ. ನನ್ನ ಅಪ್ಪನ ಅಂತ. ಮತ್ತೆಂತಪ್ಪ ನೀವು ಬೆಳಿಗ್ಗೆ ಗಲಾಟೆ ಶುರು ಮಾಡುದು? ಇವತ್ತಾದ್ರೆ ಪರವಾಗಿಲ್ಲ, ನಿನ್ನೆ ರಾತ್ರಿ ಕೂಡ ಗಲಾಟೆ ಮೇಡಮ್, ಬರೀ ಗಲಾಟೆ. ಬಟ್ಟೆ ಬಿಚ್ಚಿ ಗಲಾಟೆ ಮಾಡಿದ್ರೆ ಬಟ್ಟೆ ಬಿಚ್ಚಿ ಗಲಾಟೆ ಮಾಡುವಂತದ್ದು ಎಂತ ಇದೆ? ನಾನು ಆನ್ಲೈನ್ ಕ್ಲಾಸ್ ಬೇಡವಪ್ಪ. ಅಪ್ಪ, ನಿಮ್ಮ ಹೊಟ್ಟೆಯಲ್ಲಿ ಹುಟ್ಟುವ ಬದಲು ನಾನು ಬೇರೆ ಹೊಟ್ಟೆಯಲ್ಲಿ ಹುಟ್ಟುತ್ತಾ ಇದ್ದೆ, ನನಗೆ ಮಾಡಲಿಲ್ಲ. ಏನು ಮಾತಾಡ್ತಿದ್ಯಾ? ಬಟ್ರೆ ಇವರು ಮಂಗಳೂರು ತರ ಮಾತಾಡ್ತಾರೆ, ಇವ್ರು ನಮ್ಮ ಮಂಡ್ಯ ತರ ಮಾತಾಡ್ತಾರೆ. ಮಧ್ಯದಲ್ಲಿ ನಾನು ಎಲ್ಲಿ ಕರ್ನಾಟಕದಲ್ಲಿ ಗೊತ್ತಾಗ್ತಲ್ಲ ನನಗೆ. ನಾನು ಪರೀಕ್ಷೆ ಬರೆದಿದ್ರು, ನಾನು ಆನ್ಲೈನ್ ಎಕ್ಸಾಮ್ ಅಲ್ಲಿ ಫಸ್ಟ್ ಕ್ಲಾಸಲ್ಲಿ ಪಾಸ್ ಆಗಿದ್ದೀನಿ. ನೀವು ಪರೀಕ್ಷೆ ಬರೆದೇ ಇದ್ರು ಪಾಸ್ ಆಗ್ತೀರಾ, ಆದ್ರೆ ನಾವು ಪರೀಕ್ಷೆ ಕೂತ್ಕೊಂಡು ಅದೇ ನಮ್ಮ ಗ್ರೇಟ್. और बाप रे बाप जैसे इधर ले लेते ಈಗ ಒಂದು ಜನರಲ್ ನಾಲೆಡ್ಜ್ ಪರೀಕ್ಷೆ ಮಾಡ್ತೀವಿ ಕೂತ್ರೆ ಎಂತಪ್ಪ? ಈಗ ಒಂದು ಕೈಯಲ್ಲಿ ದುಡ್ಡು ಇರುತ್ತೆ, ಇನ್ನೊಂದು ಕೈಯಲ್ಲಿ ದುಡ್ಡು ಇರುತ್ತೆ. ಯಾರು ಯಾವ ಒಂದು ಮಗ ನನ್ನ ಹೇಳ್ತಿದ್ಯಾ? ಬುದ್ಧಿ ತಗೋಬೇಕು. ನಾನೇನಿದೆ ಬುದ್ಧಿ ತಗೋತಿದ್ದು. ಹೌದಾ ಸರ್? ಬುದ್ಧಿ ತಗೋಬೇಕ? ಹೋಗ್ಲಿ ಬಿಡು ಕಂದ. ಯಾರು ಏನಿಲ್ಲ ನಾಶ ಮಾಡ್ತಾರೆ.
ಓದಿ ದೊಡ್ಡ ಡಾಕ್ಟರ್ ಆಗಿ ಎಲ್ಲರಿಗೂ ವ್ಯಾಕ್ಸಿನ್ ಹಾಕ್ತೀನಿ. ಕೊರೋನಾಗೆ ಔಷಧಿ ಕಂಡುಹಿಡಿತೀಯ. ನನ್ನ ಮಗನೇ ನೀವು ಕೊರೋನಾ ಬಂದ್ರೆ ಎಸ್ ಪಾಸ್ ಆಗಿದೆಯಾ? ನೀವು ಕೊರೋನಾ ಔಷಧಿ ಕಂಡುಹಿಡಿದೆ ನೀನು ಯಾತ್ರೆ ಮುಂದೆ ಯಾರಾದ್ರೂ ಒಂದು ಹೆಣ್ಣಿಗೆ ಗಂಡ ಅಂತ ಆಗ್ಬೇಕಾಗುತ್ತೆ. ಆಗ ಅವಳು ಏನಾದ್ರು ಕೇಳ್ಕೊಂಡು ಅವಳು ರೂಲ್ಸ್ ಫಾಲೋ ಮಾಡ್ಕೊಂಡು ಅವನಿಗೆ ಜೀವನ ಅಂದ್ರೆ ಏನು ಅಂತ ಅರ್ಥ ಮಾಡ್ತಾ ಇದ್ದೀವಿ ಕಣೆ. ಅರ್ಥ ಆಗಿಲ್ಲಲ್ಲ? ಒಬ್ಬ ತಂದೆಯಾಗಿ ಮಗನಿಗೆ ಅಲ್ಲಿ ಹೋಗ್ಬೇಡ ಕಣೋ ಬಾವಿದೆ, ಇಲ್ಲಿ ಹೋಗ್ಬೇಡ ಕಣೋ ಕೋವಿದೆ ಅಂತ ಹೇಳಿದ್ರು ಇಲ್ಲ ಗೊತ್ತಿಲ್ಲ. ಆದ್ರೆ ಮದುವೆ अभी दोस्तों हम जाएंगे, मजा करेंगे. अभी मैं जा रहा हूँ. ನಿಮ್ಗೆಲ್ಲ ರಕ್ತ ಸಂಬಂಧಗಳು ಮದುವೆ ಆಗ್ಬಾರ್ದು ಕಣೆ. ವಂಶ ಉದ್ಧಾರ ಆಗಲ್ಲ. ಲೇ, ಕಾರಣ ಊಟಕ್ಕೆ ಹಾಕ್ತೀನಿ ನೀನು. चलो दोस्तों ಒಳ್ಳೆ ಮಾಡಿದ್ರಿ ಊಟಕ್ಕೆ. ನಿಂದ್ರೆ ವಿಡಿಯೋ ಮಾಡತ್ತೀನಿ ಅಪ್ಪ. ಜೀವನದಲ್ಲಿ ನೀನು ಬಟ್ಟೆ ಹಾಕೊಂಡು ಮುಸ್ಲಿಂ ತಿಳ್ಕೊಂಡಿರ್ಬೇಕು ಅಂತ ಆಸೆ ಇದೆಯೋ? ಅದಕ್ಕೆ ನಂತರ ಆಗ್ಬೇಡ ಅಂತ ಹೇಳ್ತಿರೋದು. ಹೋಗು ಸುಮ್ನೆ. ನಾನು ಬಟ್ಟೆ ತರ ಹಾಕ್ತೀನಿ. ಲೇ, ಬಟ್ಟೆ ತರ ಹೆಂಗೆ ಮಾಡ್ತೀನಿ ಅಂತೀಯೋ? ತಲೆ ಸಾಗಿಲ್ವಾ? ನಾನು ಯಾವಾಗಲೂ ಬಟ್ಟೆ ತರ ಇಲ್ಲ. भाई क्या दोस्त लग गया. ನಮಸ್ಕಾರ ಮಮ್ಮಿ, ಹೇಗಿದ್ದೀರಿ? ಮಮ್ಮಿ, ನಿಮ್ಗೆ ಹೇಳಿದೆ ನಾನು ಹೊಸದಾಗಿ ಮದುವೆ ಆಗಿ ಹೊಸ ದಾಂಪತ್ಯಕ್ಕೆ ಕಾಲಿಟ್ಟರು ಹೊಸ ದಂಪತಿಗಳು ಆಶೀರ್ವಾದ ಮಾಡಿ ಮಮ್ಮಿ. ಚಿನ್ನು, ಬೇಲೂರ ಶಿಲಾಪಾಲಿಕೆ ಗೊತ್ತಾ? ಅಲ್ಲಿ 1 ರಿಂದ 100 ವರೆಗೆ ನಂಬರ್ ಇದೆಯಂತೆ. ನಾವು ಕೆಲವು ನಂಬರ್ನ ಮಿಸ್ ಮಾಡಿದ್ವಿ. ಆ ನಂಬರ್ನ ಹುಡ್ಕೊಡುವ. ಚಿನ್ನು, ನಾನು ನಿನ್ನ ಅಮ್ಮನ ಮಾಡೋಣ ಅಂತಿದ್ರೆ ನೀನೇ ಅಮ್ಮ ನೋಡೋಣ ಅಂತೀಯಲ್ಲೇ. ಯಾವ ಚಿನ್ನು, ಇವತ್ತು ನನಗೆ ನಂಬರ್ ನೆನಪಾಗ್ತಿದೆ. ಚಿನ್ನು, ಹೋಗ್ಲೇಬೇಕಾ? ಸರಿ ಚಿನ್ನು, ಟೈಮ್ ಟು ಟೈಮ್ ಊಟ ತಿಂಡಿ ಮಾಡು. ನೀವು ಮಾಡಿ ಆಯ್ತು. ಚಿನ್ನು, ನಾನು ವಾಟ್ಸಪ್ ಅಲ್ಲಿ ವಿಡಿಯೋ ಕಾಲ್ ಮಾಡ್ತಿರ್ತೀನಿ. ನೀವು ಮಾಡ್ದಾಗೆಲ್ಲ ನಾನು ಎತ್ತಾ ಇರ್ತೀನಿ. ರಿಸೀವ್ ಮಾಡು. ಬರ್ಲಾ? ಬಾಯ್ ಚಿನ್ನು. Bye. ಬಾಯ್ ಚಿನ್ನು. Bye. ಚಿನ್ನು. ಯಾಕೆ ಮಾಡ್ತಾ ಇದ್ಯಾ? ಏನಂತ ವಿಷಯ? ನನ್ನ ಹೆಂಡತಿ ತಗೊಳ್ಳೋಕೆ ಹೋಗ್ತು. ಲೇ, ಏನಕ್ಕೆ ತವ್ರ ಮನೆಗೆ ಹೋದ್ರೆ ಖುಷಿ ಪಡ್ಬೇಕು, ಖುಷಿ. ಚಂದ್ರಮನ್ನ ಬೆಳೆದಿನ್ನು ಬಿಟ್ಟು ಹೋದ್ರೆ ಚಂದ್ರಮನ್ ಬೇಜಾರಾಗಲ್ವಾ? ಯಾರು ಇಲ್ಲಿ ಚಂದ್ರಮ್ಮ? ನಾನೇ. ಮದುವೆ ಆಗಿ 15 ದಿವಸ ಆಯ್ತು. ಅದಕ್ಕೆ ಕೊರೋನಾ ಬರಕ್ಕೆ ಮುಂಚೆ ಮಾಸ್ಕ್ ಹಾಕೊಳ್ಳಿ ಅಂತ ಬರ್ಕೊಟ್ರೆ ಯಾರು ಹಾಕೊಳ್ಳಲ್ಲ. ಕೊರೋನಾ ಬಂದಾಗ ಒಂದ್ರ ಮೇಲೆ ಒಂದು ಹಾಕಲು ಶುರು ಮಾಡ್ತಾರೆ. दोस्तों मेरे पास से 3 टाइम्स इससे मैं आग दिला सकता हूँ. ಹೆಂಡತಿಯನ್ನು जल्दी ತಲೆಗೆ ಸುಟ್ಕೊಳ್ಬೇಕು. यस यस. ನೀನು ಹೆಂಡತಿನ ಕಟ್ಟಿಕೊಂಡು 50 ಮಾಡ್ತಿದ್ಯಾ, ಆದ್ರೆ ನಾನು देखा दोस्तों मेरे पास कैसे पावर आ गया. कहाँ भी अंदर आग जला के उसे सूरज कर सकता हूँ. चलो कैब के अंदर जाता हूँ. ಬಿಡ್ತಾ ಇದ್ದೀನಿ. टॉर्च मेरे पास इन्फिनिट टॉर्च है. ये भी लिमिटेड टॉर्च है दोस्तों. अरे बाप रे बाप. ಹೋಗ್ತಿದ್ನಾ? ವಾಪಸ್ ಬಂದ್ಬಿಟ್ಟೆ. ಯಾರಾದ್ರೂ ರಾಜಿ ತೋರಿಸಿದಾರ? ಇಲ್ಲ, ನೀವು ತೋರ್ಸೋ ಪ್ರೀತಿ ನೆನ್ಪಾಯ್ತು. ಇವಾಗ ಗೊತ್ತಾಯ್ತಾ? ನನ್ನ ಹೆಂಡತಿ ಯಾವಾಗಲೂ ನಿನ್ನ ಮುಂದೆ ನಿಂತೀನಿ. ಅಂಟ್ಕೊಳ್ಳಿ ಇವಾಗ ಅಂಟ್ಕೊಂಡಿರೋ ನೀನು ಮತ್ತೆ